ಈ ರಸ್ತೆ ಅವಸ್ಥೆ ನೋಡ್ಬೋದು. ತೋಟದ ಓನರ್ ಏನು ಹೇಳ್ತೀವಿ ಸರ್. ಇಲ್ಲೊಂದು ಜೀಪ್ ಬರ್ತಾ ಇದೆ. ನೀವು ಗೊತ್ತೀರಾ ಜೀಪ್ ಒಳಗೆ ರಾತ್ರಿ ಮ್ಯೂಸಿಕ್ ಹಾಕಟ್ಟಿದೆ. ಹಾಯ್ ಹಲೋ ಫ್ರೆಂಡ್ಸ್, ವೆಲ್ಕಮ್ ಟು ಮೈ ಚಾನಲ್. ಹೇಗಿದ್ರೆ ಎಲ್ಲ ಸೂಪರ್ ಆಗಿದ್ರೆ ಅಂತ ಭಾವಿಸ್ತಾ ಇವತ್ತಿನ ವಿಡಿಯೋ ಶುರು ಮಾಡ್ತಿದ್ದೀನಿ. ಆ್ಯಂಡ್ ಇವತ್ತಿನ ವಿಡಿಯೋದಲ್ಲಿ ನಾನು ನಿಮಗೆ 4x4 ಆಫ್ ರೋಡ್ ರೇಸ್ನ ತೋರಿಸೋಣ ಅಂದ್ಕೊಂಡಿದ್ದೀನಿ. ಹಾಗಾದರೆ ಬನ್ನಿ ಇವತ್ತಿನ ವಿಡಿಯೋನ ಶುರು ಮಾಡೋಣ. I'm inspired by worth. I desire your worst, so you can just hide while I work. I ain't tired, you first. I'll write a second, third verse about the lies you go disperse. You never did shit, I know it hurts, but something deep inside won't let me quit. I swear that I'm inspired by all this shit. Tell me that I can and I won't. ಒಳ್ಳೆ ಗಾಡಿಗಳು ನಿಂತಿದ್ದಾವೆ. ಕೆಸರಲ್ಲಿ ಸ್ನಾನ ಮಾಡಿ ಇದು ಕಾರ್. ಈ ಕಡೆ ಹೋಗೋಣ. ಗುಂಡಿ ಹಾರೋದು ಬೇಡ. ಇದು ತಾರೆ ಲೈನಲ್ಲಿ ಎತ್ತಿದ್ದಾರೆ. ಈ ಟೈರ್ ಹೊರಗೆ ಬಂದದೆ. ಇರೋದೇ ಈ ಥರ. ಇಲ್ಲಿ ಇನ್ನೊಂದಿದೆ. ಇದು ತಾರೆ, ಇದು ಬೆಲೆರೋ. ಮಲೆನಾಡಿನ ತೋಟದೊಳಗಡೆ ಆಫ್ ರೋಡ್ ರೇಸಿಂಗ್ ಚೆನ್ನಾಗಿದೆ ಅಲ್ಲ. ಇದು ಥಾರ್. ರೋಡ್ ಗುಂಡಿ ಗೊಚ್ಚೆ ಗುಂಡಿ. ರೋಡ್ ನೋಡು, ಇಲ್ಲಿ ಹೋಗುದು ಹೆಂಗೆ? ತೋಟದೊಳಗಿಂದ ದಾಟೋಣ. ಕುಪ್ಪೆಲ್ಲ ಹಾರಿ. ತೋಟದ ಓನರ್ ಏನು ಹೇಳ್ತಿದ್ರು ಸಾಕು. ರಸ್ತೆ ಅವಸ್ಥೆ ನೋಡ್ಬೋದು. ಹೀಗಿರುತ್ತೆ ರೋಡು. ಇನ್ನೊಂದು ಜೀಪ್ ಬರ್ತಾ ಇದೆ. ಓಕೆ, ಈ ಜೀಪ್ ಹತ್ರನೂ ಆಗಿಲ್ಲ. ಮತ್ತೆ ಟ್ರ್ಯಾಕ್ಟ್ರಿಗಂತೂ ನೋಡಿದ್ರೆ ಒಂದು ಟ್ರ್ಯಾಕು, ಅದರಲ್ಲಿ ಯಾವುದು ಹತ್ತಿಲ್ಲ. ಅದಕ್ಕೆ ಇನ್ನೊಂದು ಟ್ರ್ಯಾಕಲ್ಲಿ ಏನಾಗುತ್ತೆ ನೋಡೋಣ ಅಂತ ಬಂದೆ. ಈ ಜೀಪ್ ನೋಡ್ಬೋದು, ಫುಲ್ ರಾಡಿ, ಫುಲ್ಲು ಗೊಚ್ಚೆ. ನೋಡ್ಬೋದು, ಫುಲ್ ಗೊಚ್ಚೆಲೆ ಇದ್ದಾವೆ. ಇದು ಸಖತ್ತಾಗಿದೆ. ಗೊಚ್ಚೆಗೊಂಡಿಲ್ಲಿ ಬಿದ್ದು ಕಾಡಿನ ಮಧ್ಯ, ಅಡ್ಡೆ ಮಧ್ಯ, ತೋಟದ ಮಧ್ಯ ಎಲ್ಲ ಹರಿ ಇಳಿದು ಹೋಗ್ತಾ ಇದ್ದಾವೆ. ಓಕೆ, ಇಲ್ಲಿ ಸಖತ್ ಜೀಪ್ ಇದ್ದಾವೆ. ಇಲ್ಲಿ ಮತ್ತೊಂದು ಟ್ರ್ಯಾಕ್ ಇರಬೇಕು ಮೋಸ್ಟ್ಲಿ. ಇಲ್ಲಿ ಹತ್ತಿಸ್ತಾ ಇದ್ದಾರೆ, ನೋಡೋಣ ಬನ್ನಿ. ಅಡ್ಡೆ ದಾಟಿ ಕಡೆ ಯಾವುದೋ ನ್ಯೂಸ್ ಅವ್ರು ಬಂದಾರೆ. ಈ ಕಡೆ ತೋರಿಸ್ರಿ, ನಾವು ಮನುಷ್ಯರೇ. ನ್ಯೂಸ್ ಅವ್ರು ತೋರಿಸ್ಲೇ ಇಲ್ಲ ನಮ್ಮನ್ನ. ನ್ಯೂಸಲ್ಲಿ ಬರೋಷ್ಟು ದೊಡ್ಡ ಮುಖ ಅಲ್ವಾ. ಬಂತು ಗಾಡಿ.
ಮತ್ತೆ ಫೋರ್ಸು. ಏನ್ ಸಖತ್ತಾಗಿ ಹೋದಾಗಿಡು. ಹೌದಲ್ಲ, ವೈಟ್ ಗಾಡಿ ಈ ಕಲರಿಗೆ ಆಗ ಕಾರಣ ಇದೆ. ಓ ಸೂಪರ್. ಟ್ರ್ಯಾಕ್ ಎಲ್ಲ ಅಂದ್ಕೊಂಡು ನಾನು ರೀಲ್ ತರ್ತದೆ. ಟ್ರ್ಯಾಕ್ ಅನ್ಕೊಂಡಿದ್ದಾನೆ, ಇದೆಲ್ಲ ಟ್ರ್ಯಾಕ್ ಗುರು. ಅದು ಅವ್ನು ಹೇಳಿದ ಮಾತಾರ ಕೇಳಬಹುದು ಮಾರೆ. ಅವ್ರು ಅಷ್ಟು ಹೇಳ್ತಿದಾರಲ್ಲ ಹೋಗಬೇಡ ಹೋಗಬೇಡ ಅಂತ, ತಗೊಂಡು ಇಲ್ಲಿಗೆ ಬರ್ತಾನೆ. ಆಟ ಆಡೋದಲ್ದೆ ಜೀವ ತೆಗಿಯಕ್ ಬರ್ತಾನೆ. ನೀವ್ ಇಲ್ಲಿದ್ಯಾ? ಕರೆಕ್ಟ್ ನಲ್ಲೇ ಇದ್ನ, ನಾನು ವಿಡಿಯೋ ಮಾಡ್ತೇನೆ ಇದ್ದೀನಿ, ರಪ್ಪ ಬಂದಿದ್ದಾನ ಮಾರಾಯ. ಅಲ್ಲಿ ನಿಂತ್ಕೊಂಡ್ರೆ ನೀವು ಪಾಸ್ ಆಗ್ತೀರ. ಒಳ್ಳೆ ಹತ್ತಿಸ್ದ ಮಾರೆ. ಮತ್ತೆ ಅಜ್ಜಿ ಫಸ್ಟ್ ಟೈಮ್ ಬಂದಿದ್ದ ರೇಸಿಗೆ, ಹೆಂಗೆ ಅನ್ಸ್ತಿದೆ? ಚೆನ್ನಾಗಿದ್ಯಾ? ನೀವು ಕೂರ್ತೀರಾ ಜೀಪ್ ಒಳಗೆ? ಹೆದರಿಕೆ ಆಗುತ್ತಾ? ಓಕೆ, ಲೈನಲ್ಲಿ ನಿಂತಿದ್ದಾವೆ ಗುಂಡಿ ಹಾರಿದಂತ ಜೀಪ್ಗಳು. ಟ್ರಾಕ್ಟ್ರಿನೇ ಸಿಕ್ಕಾಕೊಂಡದ, ಇಲ್ಲಿ ಟ್ರಾಕ್ಟ್ರಿನೇ ಸಿಕ್ಕಾಕೊಂಡದ. ಟ್ರಾಕ್ಟ್ರಿ ಚೇಂಜ್ ಮಾಡಿದ್ದಾರೆ, ಈಗ ಏನಾಗುತ್ತೆ ನೋಡೋಣ. ಓಕೆ, ನೋಡಿದ್ರಲ್ಲ ಆ ಜೀಪ್ ಹೇಳಂಗ್ ಕಾಣ್ತಿಲ್ಲ. ಹಿಂಗಿರುತ್ತೆ ಆಫ್ ರೋಡ್ ಜೀಪ್ ರೇಸ್ ಅಂದ್ರೆ. ಗೆದ್ರೆ ಒಂದು ಖುಷಿ, ಈ ತರ ಸಿಕ್ಕಾಕೊಂಡು ಜೀಪ್ ಹಾಳಾದ್ರೆ ಅವ್ರ ಕಷ್ಟ ಅವರಿಗೆ ಗೊತ್ತು. ನೋಡ್ಬೋದು ಇಷ್ಟು ಗಾಡಿಗಳು ಇಲ್ಲಿ ನಿಂತಿದ್ದಾವೆ. ಲೈನಲ್ಲಿ ಜೀಪ್ಗಳು ನಿಂತಿದ್ದಾವೆ. Never break, always fight, never quit, do it right, play the game, win it life, have no shame, there's no time, feel the pain, live the grind, I could change, in my mind, pick a lane, commit and climb, the only way to win it life. I never miss, that's fact, taking big swings, put your hand to the bat, put me in the ring, you'll go out in a bag, cause I sing what I mean and I bring it to the mad light. Ain't got time to kill, I got time to feel, I took the red pill, I know life's short so I wanna live real, but how's it supposed to feel? How's it supposed to feel?
They wanna say they hate, but they know it's cap. I ain't play no games, I just do that's fact. And I don't feel no shame, it's a mood you lack. I go crazy, nah, but I ain't lazy. Track after track, I work on this shit daily. Pass me the jack, right as fuel, got me hazy. About to unpack all these shit I've been chasing. I've got visions in my head, like memories after death. To be a legend instead of something you can forget. I'm living up every breath, I'd rather lead than be led. I'll fill the seats as I spread, with every word that I've said. ಓಕೆ, ಇನ್ನೂ ಜೀಪ್ಗಳು ಬರ್ತಾನೆ ಇದ್ದಾವೆ. ಓಕೆ ಫ್ರೆಂಡ್ಸ್, ಇವತ್ತು 2ನೇ ದಿನದ ಆಫ್ ರೋಡ್ ರೇಸ್ ನಡೀತಾ ಇದೆ. ತುಂಬ ವೆಹಿಕಲ್ಗಳು ಬಂದಿದ್ದಾವೆ ನೋಡೋಕ್ಕಂತಾನೆ. ನೋಡೋಣ, ನಾವು ನೋಡೋಕ್ಕೆ ಬಂದಿರೋದು. ರೋಡ್ ಸೈಡೆಲ್ಲ ಕರೆಕ್ಟ್ 1 ಕಿಲೋಮೀಟರ್ವರೆಗೂ ಪಾರ್ಕಿಂಗ್ ಇದೆ. ಪಾರ್ಕಿಂಗ್ ಮಾಡಿದ್ದಾರೆ ಇವತ್ತು. ಅಷ್ಟು ವೆಹಿಕಲ್ ನಿಂತಿದ್ದಾವೆ ಇಲ್ಲಿ ಸೈಡಲ್ಲಿ. ನೋಡೋಣ ಹೇಗೆ ನಡೀತಿದೆ ಅಂತ. ಓಕೆ, ಬನ್ನಿ. ಅಲ್ಲಿ ಗುರುಗುರು ಅಂತ ಇದೆ, ಇಲ್ಲಿ ಬದಲೇ ಇಲ್ಲ ಗಾಡಿ. ಅಲ್ಲಿ ಹೋಗ್ತಾ ಇದಾರಲ್ಲ. ಅಯ್ಯೋ, ಅಲ್ಲಿಂದ ಬರೋದನ್ನ, ಅಲ್ಲಿಂದ ಬರೋದ್ ಮಾರೆ. ಅಯ್ಯೋ, ಅವನು ಹೋಗಿದೆ ಅಲ್ಲಿ ಮಾರೆ. ನಾ ಈ ಕಡೆ ಬರ್ತದೆ ಅಂತ ನೋಡಿದೆ. 1 hour later. ಅಯ್ಯೋ, A few moments later. ಅಯ್ಯೋ, ಈ ಒಂದು ಜೀಪ್ ಎತ್ತಿಗೆ ಎಷ್ಟು ಜನ ಇದಾವೆ ಮಾರೆ. ಜೀಪಿಗಿಂತ ಟ್ರ್ಯಾಕ್ಟರ್ ನೋಡಕ್ಕೆ ಚೆನ್ನಾಗಿದೆ. ಆ ಬಂಡೆ ಹಚ್ಚೋದೆಲ್ಲ ಅಲ್ಲ. ಕೊಟ್ರು. ಅಲ್ಲಿ ಹೋಗು, ಅಲ್ಲಿ ಹೋಗು. ಏನ್ ಹಚ್ಚಿದಾಗರು. Later. ಅದೇ ಚೆನ್ನಾಗಿ ಹೋಗಿದ್ರು ಮಾರೆ, ಚೆನ್ನಾಗಿ ಹೋಗಿತ್ತು ಗಾಡಿ. ಅದು ಸ್ಟಕ್ ಆಗಿಲ್ಲ ಅಂದಿದ್ರೆ ಒಳ್ಳೆ ಇದಾಗ. ಇಲ್ಲಿ ಹೋಗ್ತಿದ್ದೆ. A few moments later. ಇದು ಆ ಕಡೆ ಈ ಕಡೆ ಹೋಗಿದಲ್ಲ. ಇದು ಇದೇ ಹೋಗಿದೆ, ಇದು ಹೋಗಿದ್ದು ಬಂದು ವಾಪಸ್. ಈ ಗಾಡಿ ನೋಡು ಹೆಂಗ್ ಮಣ್ಣಲ್ಲಿ ಬಿದ್ದು ಹೊಳ್ಕಿದೆ ಅಂತ. ಫುಲ್ಲು ಮಣ್ಣಲ್ಲಿ ಬಿದ್ದು ಸಖತ್ತಾಗಿದೆ. ಅಂದ್ರೆ ಎಮ್ಮೆ ಮಣ್ಣಲ್ಲಿ ಬಿದ್ದು ಹೊಳದ ಬಿದ್ದಿದ್ದು.
ಕೆಸರು ಮಯ. ಬಂತು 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 ಜೀಪ್ ಬಂತು, ಅಲ್ಲೇ ನಿಲ್ತು. ಬಂತು ಮಾರ. ಓಯ್ಯೋ ಮರ, ಅವ್ ಮರಕ್ಕೆ ಹೊಡೆದವ. ಏ ಹಂಗೆ ಬಂದಂಗೆ ಹೋಗಿದ್ರೆ. ಹೋಯ್ತಾ? ಇಲ್ಲ ಇಲ್ಲ ಇಲ್ಲ. ಬಂತಲ್ಲ ಸಿಂಗರ್, ಬಂತಲ್ಲ. ನಿಧಾನ ಬರ್ತಿದ್ದೀರಲ್ಲ, ಒಂಚೂರು ಬೇಗ ಬನ್ನಿ ಮಾರೆ. ಎಲ್ಲೋ ಇದೆ ಈ ಕಾಡಲ್ಲಿ, ಉಳಿಯಲ್ಲ ನೋಡಿ. ಕೂಗಾಟ ಚೀರಾಟಕ್ಕೆ ಸೌಂಡ್ ಆಯ್ತು ಅಲ್ಲಿ. ಎಸ್ ಇಲ್ಲೇ ಇಲ್ಲೇ ಎಲ್ಲೋ. ಎಸ್ ಕರೆಕ್ಟ್, ಇಲ್ಲಿದಲ್ಲ. ವಾಪಸ್ ಹೋಯ್ತು, ಬಂದ ದಾರಿ ಸುಂಕ ಇಲ್ಲ. ಹೋಯ್ತು. ರಿವರ್ಸ್ ಹೇಳ್ಕೊ ಹೋಗ್ತಾರೆ. ಇದು ಟ್ರ್ಯಾಕ್ಟರ್ ಇನ್ನೂ ಹೊಂಡ ಮಾಡುತ್ತೆ, ಅದು ಚಕ್ರಕ್ಕೆ ಮಾಡಿಡುತ್ತೆ. ಅದೀಗ ಇನ್ನು ದೊಡ್ಡ ಹೊಂಡ ಸಿಗುತ್ತೆ, ಅದು ಚಕ್ರ ಹೊಂಡ ಮಾಡ್ಕೊಡುತ್ತೆ ಅದೀಗ. A few moments later. ಈ ಗಾಡಿ ಸಿಗಾಕೊಂಡು ಒಂದು 1/4 ಗಂಟೆ ಮೇಲೆ ಆಯ್ತಾನ. ಏನು ಸುದ್ದಿ ಇಲ್ಲಪ್ಪ ಇದನ್ನ. ಆ ಗಾಡಿನ ಎತ್ತಕ್ಕೆ ಬಂದ ಟ್ರ್ಯಾಕ್ಟರ್ ನೋಡಿದ್ದು ಹೇಳ್ದಂಗಿದೆ ಅಂತ. ಆ ಗಾಡಿನ ಎತ್ತಕ್ಕೆ ಬಂದು ಟ್ರ್ಯಾಕ್ಟರ್ ಕೂಡ ಸಿಗಾಕೊಂಡಿದೆ. ನೋಡೋದಾದ್ರೆ ಹೆಂಗಿದೆ ರಾಡಿ ನೋಡಿ. ಅಕಸ್ಮಾತ್ ಅಲ್ಲಿಂದ ಬಂದರೂ ಎಲ್ಲಿಂದ ಮುಂದೋಗಕ್ಕೆ ಭಾರಿ ಕಷ್ಟ ಇದೆ. ಅಲ್ಲಿ ಮುಂದೋಗಿ ಆಮೇಲೆ ಹತ್ಸಿ ಭಾರಿ ರಗಳೆ ಉಂಟು. ಫುಲ್ಲು ಬ್ಲ್ಯಾಕ್ ಸಕ್ಕತ್ತಾಗಿದೆ ನೋಡಿ. ನೋಡಿ ಏನು ಸಖತ್ ಬ್ಲ್ಯಾಕ್ ಆಗಿದೆ. ಇಲ್ಲೊಂದು ಸೇಮ್ ಇದೆ ಇದೇ ಥರ. I'm inspired by thirst, I'm inspired by work. I desire your worst, so you can just hide while I work. I ain't tired, you first. I'll write a second, third verse about the lies you go disperse. You never did shit, I know it hurts, but something deep inside won't let me quit. I swear that I'm inspired by all this shit. Tell me that I can and I won't. That's what guides me the most. Your lies, I'll do what I want. ಹೇ ಫ್ರೆಂಡ್ಸ್, ನೋಡಿದ್ರಲ್ಲ ಇವತ್ತಿನ ವಿಡಿಯೋ ಹೇಗಿತ್ತು. 4x4 ಆಫ್ ರೋಡ್ ಜೀಪ್ ರೇಸ್. ಓಕೆ, ಲಾಸ್ಟಿಗೆ ಮಳೆ ಬಂದು ಎಲ್ಲ ಕೈ ಕೊಟ್ಬಿಟ್ಟು, ಹಾಗಾಗಿ ನಾನು ವೀಡಿಯೋ ಮಾಡೋಕ್ಕೆ ಹೋಗಿಲ್ಲ. ಲಾಸ್ಟಿಗೆ ಮಳೆ ಬಂತು, ಮತ್ತು ಫುಲ್ ಎಲ್ಲ ಕಡೆ ಕೆಸರಾಗಕ್ಕೆ ಶುರು ಆಯಿತು. ನಾನು ವಾಪಸ್ ಬಂದುಬಿಟ್ಟೆ, ಮತ್ತು ವೀಡಿಯೋ ಮಾಡ್ಕೊಳಕ್ಕೂ ಹೋಗಿಲ್ಲ. ವೀಡಿಯೋ ಮಾಡೋ ಮೂಡು ಹೋಗ್ಬಿಡ್ತು, ಆ ಥರ ಮಳೆ ಬಂತು.
ಒಂದು ಮುಕ್ಕಾಲು ಗಂಟೆ ಮಳೆ ಬಂದಿದೆ, ಹಂಗೆ ಬಂತು. ಹಾಗಾಗಿ ನಾನು ವಿಡಿಯೋ ಮಾಡೋಕ್ಕೆ ಹೋಗಿಲ್ಲ. ಓಕೆ, ಹೇಗಿತ್ತು ಇವತ್ತಿನ ವಿಡಿಯೋ ಕಮೆಂಟ್ ಮಾಡಿ. ಹಾಗೆ ನೀವೇನು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರೋ ಬೆಲ್ ಐಕನ್ನ ಆಲಂತೂ ಸೆಟ್ ಮಾಡಿ. ಇದರಿಂದ ನಾವು ಹಾಕೋ ಎಲ್ಲ ವಿಡಿಯೋ ಬೇಗ ಬಂದು ತಲುಪುತ್ತೆ. ಹಾಗೆ ಈ ವಿಡಿಯೋಕ್ಕೊಂದು ಲೈಕ್ ಮಾಡಿ, ಈ ವಿಡಿಯೋನ ನಿಮ್ಮ ಫ್ರೆಂಡ್ಸು ಫ್ಯಾಮಿಲಿ ಎಲ್ರಿಗೂ ಶೇರ್ ಮಾಡಿ, ಮತ್ತು ಕಮೆಂಟ್ ಮಾಡೋದನ್ನ ಮರಿಲೇಬೇಡಿ. ನಾನು ನಿಮ್ಗೆ ಇನ್ನೊಂದು ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಟಾಟಾ.